ನನ್ನ ನಿಲ್ಲಿಸಿದ ಕಾರಣ ಏನಂತ ಕೇಳಬಹುದಾ? ಯಾಕೆ ಈ ಕಾಡಿನತ್ತ ಸಾಗಿರಲಿಲ್ಲ ನಿನ್ನ ಪಯಣ ಯಾಕೆ? ಇದು ನಾಗರ ಪಂಚಮಿ ಹಬ್ಬ. ಅದಕ್ಕೋಸ್ಕರವಾಗಿ ನಾಗಪ್ಪನಿಗೆ ಹಾಲು ಹೇಳಲು ನಾನೇ ಹೊರಟಿದ್ದೇನೆ. ಆ ನಾಗಪ್ಪನ ಹೊತ್ತಕ್ಕೆ ಹಾಲು ಏರೋದಕ್ಕಿಂತ ಬಂದು ನಿನಗೇನು ಬರ್ತೈತಿ ಫಲ? ಜೀವಂತವಿರುವ ನಾಗೇಂದ್ರನಿಗೆ ಹಾಲಿಡಿಸುವಾರೇ ಗೋದಾವರಿ. ಅಂದ್ರೆ ಗೋದಾವರಿ ಬಣ್ಣ ಬಣ್ಣದ ಬಟ್ಟೆ ತೊಟ್ಟಿಕೊಂಡು ಶೃಂಗರಿಸುವಂತೆ ಅಲಂಕಾರ ಮಾಡಿಕೊಂಡು ಕಣ್ಣು ಕುಕ್ಕುವಂಗ ನಡಬಳಕಿಸಿ ಈ ನಾಗೇಂದ್ರನಿಗೆ ಕಾಮದಾಸೆ ತೀರಿಸುವ. ಮಿಸ್ಟರ್ ನಾಗೇಂದ್ರ, ನನ್ನಂತ ಹೆಣ್ಣಿನಿಂದ ಹುಚ್ಚು ನಾಯಿ ತರ ಜೊಲ್ಲು ತೋರಿಸಬೇಡ. ಸುಮ್ಮನೆ ಇಲ್ಲಿಂದ ಹೊರಟೋಗು. ನಾನಿನ ಪಾಲಿಗೆ ನಿಲುಕದ ನೀರೆಲ್ಲ ಹಣ್ಣಂತ ತಿಳ್ಕೊ. ಹುಚ್ಚಿಯಂತೆ ಹೆಚ್ಚಿಗೆ ಉಚ್ಚರಿಸಲು ಎತ್ತೆ ಪಟ್ಟರೆ ನಾನು ಕೊಚ್ಚಿ ಬೇಕಾದಿತ್ತು. ಸುಮ್ಮನೆ ಸೊಕ್ಕ ಮನುಷ್ಯನಿಂದ ನನ್ನ ಜೊತೆ ಚಕ್ಕಂದಾಡುವ. ಚಾಂಡಲ, ನನ್ನಂತೆ ಹೆಣ್ಣಿನ ಮೇಲೆ ಕಾಮದ ಕಣ್ಣು ಹಾಕಿ ಈ ಹೆಣ್ಣನ್ನು ಮುಟ್ಟಲು ಬಂದಿರಿಸವಾದ್ರೆ ಆ ಮುಟ್ಟಿದ ನನ್ನ ಕೈಗಳೇ ಕತ್ತರಿಸಿ ಹೋಗ್ಲಿ. ಹುಟ್ಟು ಹೆಣ್ಣೆ ಅಂದು ಸೀತಾ ಮಾತೆಯನ್ನು ರಾವಣ ಕಣ್ಣಿಟ್ಟು ಎಂದಾಕೊಂಡು ಹೋಗ್ಲಿಲ್ವೇ? ಅದೇ ರೀತಿ ಈ ಕಾಲದಲ್ಲಿ ನಮ್ಮಂತ ಕಾಮಕರು ನಿನ್ನ ಜೊತೆ ಸರಸವಾಡಲು ತಪ್ಪೇನು? ಕಂತಿಯ ಪುರಾಣ ನನ್ನ ಮುಂದೆ ಬಿಚ್ಚಿ ತೋರಿಸ್ಬೇಡ. ಹೆಣ್ಣಿನ ಮೇಲೆ ಮನಸ್ಸು ಮಾಡಿದ ಆ ರಾಕ್ಷಸ ಕಥೆ ಏನಾಯ್ತಂತ ನಿನಗೆ ಚೆನ್ನಾಗಿ ಗೊತ್ತಿದೆ. ನೋಡು, ಅಂದ್ರೆ ಆ ಚಂದ್ರಗುಪ್ತ ತನ್ನ ಹುಟ್ಟಿದ ಮಗಳ ಮೇಲೆ ಕಣ್ಣು ಹಾಕಿ ತನ್ನ 8 ಮಕ್ಕಳನ್ನೇ ಕಲ್ಲಾಗಿ ನಿಲ್ಲಿಸಿದ. ಅಂದಾಗ ನಿನ್ನಂತ ಕಾಮಕರಿಗೆ ನನ್ನ ಶೀಲ ಮಾತಾರ್ಪಿಸಲು ಸಾಧ್ಯವಿಲ್ಲ. ಗೋದಾವರಿ, ಗೊಳ್ಳು ಪುರಾಣದ ಉಪದೇಶ ನನಗೆ ಬೇಕಾಗಿಲ್ಲ. ಸುಮ್ಮನೆ ಹೊತ್ತು ಕಳೆಯುವುದಕ್ಕಿಂತ ನನ್ನ ಮುಂದೆ 10 ನಿಮಿಷ ಹೊತ್ತು ಕಳೆದು ಹೋಗುವ. ನಾನೊಬ್ಬಳು ನಿನ್ನ ಸಿಸ್ಟರ್ ಅಂತ ತಿಳ್ಕೊಂಡು ನನ್ನ ಕೈ ಬಿಟ್ಬಿಡು. ಸಿಸ್ಟರ್ ಹೋಗ್ತು ಎಣ್ಣೆ ನಿನ್ನಂತ ಬಣ್ಣದ ಅಕ್ಕಿಗಳಿಗೆ ತಂಗಿ ಅನ್ಕೊಟ್ಟು ಹೋದ್ರ ಎಲ್ಲಿಂದ ಬರ್ಬೇಕ್ಲಿ? ನಾವು ಎಂಬ ಪದಕ್ಕೆ ಬೆಲೆ. ಸುಮ್ಮನೆ ಚೊಕ್ಕ ಮನಸ್ಸಿನಿಂದ ನನ್ನೇ ಕಾಮದಾಸೆ ತೀರಿಸುವ. ನಾಗೇಂದ್ರ, ಈ ರೀತಿ ಹಠ ಮಾಡ್ಬೇಡ. ಹಠ ಅಲ್ಲೇ ಗೋದಾವರಿ, ನನ್ನ ಬಾಲದಿಂದ ಬೆಳೆದುಕೊಂಡು ಬಂದ ಚಟ್ಟ ಕಾಮಕ. ನೋಡು, ಒಂದು ವೇಳೆ ನೀ ನನ್ನ ಮುಟ್ಟಿದ್ದೆ ನಿಜವಾದ್ರೆ ಆ ಮುಟ್ಟಿದ ಗಂಡಗಳು ಆ ನಿನ್ನ ಕಣ್ಣೇ ಇಲ್ಲದಂತಾಗ್ಲಿ. ಈ ಬೇಟೆಗಾರನ ಬರಿಯಲ್ಲಿ ಬಿದ್ದಪ್ಪೆ ಹೆಣ್ಣೆ ಏನಂದೆ? ಮುಟ್ಟಿದ ಕೈ ಕೆಳಕ ಎಷ್ಟು ದೊಡ್ಡವನಾದರೂ ಎಂದು ನನ್ನ ಕೆನ್ನೆ ಮೈ ಮುಟ್ಟಿರಲಿಲ್ಲ. ಇನ್ನು ನನ್ನ ಮೈ ಮುಟ್ಟಿದೆ ಅಂದ್ರೆ ಅವಮಾನ. ಇದು ಏನಂತ ಗೊತ್ತಿರ್ಬೇಕಲ್ಲ. ಚೆನ್ನಾಗಿ ಗೊತ್ತಿದೆ. ಸಂಕೇತ ನನ್ನಂತ ಹೆಣ್ಣಿನ ಮೇಲೆ ಕಾಮದ ಕಣ್ಣು ಹಾಕುವ ನಿಮ್ಮಂತರನ್ನು ನನ್ನ ಕಾಲೆಲ್ಲ ಹಾಕಿ ಮೆಟ್ಟಿ ತುಳಿ ಅಂತ ಈ ಬೇಟೆಗಾರರ ಬದಿಯಲ್ಲಿ ಬಿದ್ದ ಪಾರಿವಾಳ ಬಿಡು ಪಾಪಿ ನನ್ನ ಕೈನ
ಕೈ ಹಿಡಿದು ನೀನು ದತ್ತನವಾದ ಕೈಯನ್ನು ಪಾಪಿ, ನನ್ನ ಶೀಲಾರ್ನ ಮಾಡ್ಲು ಬರುವ ನಿನ್ನ ಕಣ್ಣುಗಳೇ ಕೂಡಾಗಲಿ ಅಂತ ದೇವರ ಮರ್ಯಾದೆಯಿಂದ ನನ್ನ ಮಾತಿಗೆ ಒಪ್ಪಿದ್ರೆ ಸರಿ, ಇಲ್ಲದಿದ್ದರೆ ಇರ್ತಿದ್ರೆ ನನ್ನ ನೀನೇನ್ ಮಾಡ್ತೀಯೋ? ನಿನ್ನ ನಿನ್ನ ಮರಣ ಮಾಡ್ತೀನಿ. ನನ್ನಂತ ಹೆಣ್ಣಿನ ಮೇಲೆ ದರ್ಪ ದೌರ್ಜನ್ಯ ತೋರಿಸಲಿ ಯಾವ ಅರ್ಥನೂ ಇಲ್ಲ. ನಿನ್ನಂತರಿಗೆ ಶೀಲ ಅರ್ಪಿಸದ ಹೆಣ್ಣು ನಾನಲ್ಲ. ಹಾಗಾದ್ರೆ ಸಹಿಸ್ಕೊಳ್ಳಿ ಈ ಗುಂಡಿನ ಏಟನ್ನು. ದಟ್ಟವಾದ ಕಾಡಿನಲ್ಲಿ ಒಂದು ಹೆಣ್ಣಿನ ಜೀವನ ಅಲ್ಲಿಗೆ ಹೋಗಿ ನೋಡಿದರಾಯ್ತು. ಮೇಲುಚ್ಚಾರಣ ಮಗನೇ, ಒಂಟಿ ಹಣ್ಣು ಸಿಕ್ಕಿದೆ ಎಂದು ಬಂಟನಾಗಿ ಬೆನ್ನತ್ತಿ ಅವಳ ಬಾಳು ಹಾಳು ಮಾಡಲು ಹೊರಟಿಯಲ್ಲ. ಒಪ್ಪಿದ ನಿನ್ನ ದೇವವನ್ನು ಇಪ್ಪಾಗ ಮಾಡಿ ಬಿಸಿ ರಕ್ತ ಕುಡಿದು ಬಿಟ್ಟನು ಎಚ್ಚರ. ನನಗೆ ಎತ್ತರ ಏಳಲು ಬಂದ ಹುತ್ತ ಯಾರು? ನಿಮ್ಮಪ್ಪ ಅಷ್ಟೇ ಅಲ್ಲ, ನಿಮ್ಮಂತ ಬಂಡ ಶ್ರೀಮಂತರ ರುಂಡ ತೆಗೆಯಲು ಈ ಗಂಡು ಮೆಟ್ಟಿ ನಾಡಿನಲ್ಲಿ ಹುಟ್ಟಿ ಬಂದ ನಾನೊಬ್ಬ ಪೊಂಡ ಪರಶುರಾಮ ಲಕ್ಷ್ಮಣ. ನನಗೆ ಪುಂಡ ಪರಶುರಾಮನು ಬೇಕಾಗಿಲ್ಲ, ಚಂಡ ಪರಶುರಾಮನು ನನಗೆ ಬೇಕಾಗಿಲ್ಲ. ಲಕ್ಷ್ಮಣ, ಹುಲಿಗೆ ತಕ್ಕ ಹುಲಿಯಾಗಿ ಬರುವಂತೆ ಸುಮ್ಮನೆ ಕೈಗೆ ಸಿಕ್ಕ ಈ ಬಾಲೆಯನ್ನು ಬಿಟ್ಟು ಹೋಗಿ ಬಿಡಲಿದ್ದು. ಹಾಗೆ ಹುಲಿಗೆ ತಕ್ಕ ಹುಲಿ ಅಷ್ಟೇ ಅಲ್ಲ, ಹುಲಿಯಾಗಿ ಬೆರೆದಾಗ ಮಾತ್ರ ಕಲಿಯುವುದು ಬದುಕಲು ಸಾಧ್ಯ. ಇಲ್ಲವಾದರೆ ನಿಮ್ಮಂತ ಕಟುಕ ಜಾತಿಯ ಕುಬೇರರು ನಮ್ಮಂತ ಕಡು ಬಡವರನ್ನು ಕಾಲಲ್ಲಿ ತುಳಿಯುತ್ತಾರೆ. ಈ ಸಮಾಜದಲ್ಲಿ ನಿನಗೆ ಮರ್ಯಾದೆ ಇಲ್ಲವೇ? ಹೊರಟು ಹೋಗು ಇಲ್ಲಿಂದ. ಮರ್ಯಾದೆ ನನಗೆ ಮರ್ಯಾದೆ ಹೇಳಲು ಹೋದ ಮಂಗ. ಸುಮ್ಮನೆ ಈ ಭೂಮಿಯ ಮೇಲೆ ನಿನಗೆ ಬದುಕುವ ಆಸೆ ಇದ್ರ ನನ್ನ ಕೈಗೆ ಸಿಕ್ಕ ಈ ಬಾಲೆಯನ್ನು ಇಲ್ಲೇ ಬಿಟ್ಟು ಹೋಗ. ಇಲ್ಲಿಕಂದ್ರ ಇಲ್ಲೇ ಗೊಂಡಿಟ್ಟು ಯಮನ ಪಾದ ಸೇರಿಸಬೇಕಾದಿತ್ತು. ಬಲು ಹುಷಾರ್. ಯಮನ ಪಾದ ಸೇರಿಸಲು ನೀನೇನು ಮುಕ್ಕಣನಲ್ಲ. ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ. ನಿಮ್ಮಂತ ಕಾಮುಕರ ಕೈಲಿ ಸಿಕ್ಕು ಅದ್ದಾಡುತ್ತಿರುವ ಈ ಹೆಣ್ಣಿನ ಮಾನ ರಕ್ಷಣೆ ಮಾಡದೆ ಮುಂದೆ ಹೋದರೆ ಅದು ಗಂಡು ಜಾತಿಗೆ ಅವಮಾನ. ಅವಮಾನ ಎಲೆ ಮಂಗನಲ್ಲ ಮಗನೇ, ಅವಮಾನವೆಂದು ಈ ನಾಗೇಂದ್ರನಿಗೆ ಹೆಣಿ ಮುಟ್ಟಲು ಬಂದ್ರೆ ನಿನಗೂ ಸಾಧ್ಯವಿಲ್ಲ, ಆ ಹೊಟ್ಟಿಸಿದ ಅಪ್ಪನಿಗೂ ಸಾಧ್ಯವಿಲ್ಲ. ಏನಾಗೆ ಗೌಡನ ಹೆಸರು ಅಣ್ಣ ತಿಂದು ಬದುಕುವ ಹಂದಿ ನನ್ನ ಮಗನೇ, ಇನ್ನೊಮ್ಮೆ ನಮ್ಮ ಅಪ್ಪನ ಹೆಸರು ಎತ್ತಿದರೆ ಕತ್ತೆಗೆ ಒತ್ತಾಗಿ ಒತ್ತು ನೋಡಿ ಕೊತ್ತು ಕೊಯ್ದು ಹೊತ್ತುಕೊಂಡು ಹೋಗಿ ನಮ್ಮ ಹತ್ತಿ ಹೊಲದಲ್ಲಿ ಊತು ಬಿಟ್ಟೆನು. ಅನ್ನಕೊಂಡ ಜಾತಿಗೆ ಸೇರಿದ ಈ ನಾಗೇಂದ್ರನಿಗೆ ಹುಷಾರೆಂದು ಬಗಳು ಆ ಮಗನೇ. ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ಈ ನಾಗೇಂದ್ರನ ಪಿತ್ತನ್ನ ನೆತ್ತಿಗೆ ಬೇಡ. ಸುಮ್ಮನೆ ಬಂದವರಿಗೆ ಸುಂಕವಿಲ್ಲವೆಂದು ತಿಳಿದು ಹೊರಟು ಹೋಗಬೇಡಿ ಇಲ್ಲಿಂದ. ಪ್ರಾಣ ಹೋದರೂ ಮಾನ ಬೇಕೆನ್ನುವ ಜಾತಿ ನಮ್ಮದು. ಈಗ ಇವಳನ್ನು ಮುಟ್ಟಲು ಬಂದರೆ ರೊಚ್ಚಿಗೆದ್ದರ ರೈತನ ಕ್ರಾಂತಿಗೆ ಇದೇ ಮೊದಲು ಬಲಿ. ಇದೇ ಸೊಕ್ಕಿನ ಎಣ್ಣೆ ಹಾಲಿಗೆ ಒಕ್ಕೋ ಬಾರ್ಬಾರಂತ ಇನ್ನಂತ
ಬಂಡ ಹೆಣ್ಣಿಗೆ ಹೊತ್ತು ಬರಬಾರ್ದಂತ ಇಂದು ಸೋಕಿನಿಂದ ನನ್ನ ಕೆನ್ನಿಗೆ ಬಾರಿಸಿದೆಯಲ್ಲಿ ಹೋತು ಎಣ್ಣೆ ಮುಂದೊಂದು ದಿನ ಮೊಯ್ಯಿಗೆ ಮೊಯ್ಯಿ ಸೇಡಿಗೆ ಸೇಡು ತೀರಿಸಿಕೊಳ್ಳಲು ಬಿಡಲಾರ ಈ ನಾಗ ಲೋಕದ ನಾಗೇಂದ್ರ ಚಾಲೆಂಜ್ ಬರ್ತೀನಿ ಬರ್ತೀನಿ ಹೋಗು ಹತ್ತು ಬೇರೆ ಕದ್ದು ಕಾಮದ ಆಟವನ್ನು ಆಡಲು ಬಂದ ನಿಮ್ಮಂತ ಬುದ್ಧಿಗರೇನು ಒತ್ತು ಬುದ್ಧಿ ಕಲಿಸಿದೆ ನನ್ನ ಕೆಲಸ ಹಾ ಗೋದಾವರಿ ನೀನೇಕೆ ಕಾಡಿನ ಕಡೆ ಹೋಗಿದ್ದೆ ಈಗ ನೋಡಿ ನಾಗಪ್ಪನಿಗೆ ಹಾಲು ಎರಿಲು ಹೊರಟಿದೆ ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದೆ ಈ ಉಪಕಾರ ನಾನು ಯಾವತ್ತೂ ಮರೆಯಲ್ಲ ಸಾಕು ಮುಂದೆ ಮಾತನಾಡಬೇಡ ನೀನು ಏನು ಹೇಳ್ತಿ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು ನೀವು ಸರಿಯಾದ ಸಮಯಕ್ಕೆ ಬಂದು ನನ್ನ ಪ್ರಾಣ ಕಾಪಾಡಿದರ ನೀವೇ ನನ್ನ ಪಾಲನೆ ದೇವರು ನನಗೆ ಸತ್ಯ ಸ್ಥಾನ ಕೊಡಿ ಇಲ್ಲವಾದರೆ ಎಂದು ಪ್ರೀತಿಯ ನಾಟಕ ಆಡುವಂತ ಡೈಲಾಗ್ ಅನ್ನೋನು ಎಷ್ಟೋ ನಾಟಕದಲ್ಲಿ ನೋಡಿದ್ದೇನೆ ಆ ರೀತಿ ನೋಡಿ ನನಗೆ ತಂದೆ ತಾಯಿ ಯಾರೂ ಇಲ್ಲ ಅದಕ್ಕೆ ನಾನು ಕೈ ಹಿಡಿದು ನಿಮ್ಮ ಸತ್ಯನಾಗಿ ಮಾಡ್ಕೊಳ್ಳೋಂತಾನೆ ಮಾಡಿ ಮನೆಯಲ್ಲಿ ಅಣ್ಣ ಅತ್ತಿಗೆರಿದ್ದಾರೆ ಅವರನ್ನು ಒಂದು ಮಾತು ಕೇಳಿ ನಿನ್ನೆ ಮದುವೆ ಆಗುತ್ತೇನೆ ಆಗ್ತದೆ ನೀವು ನನ್ನ ಪಾಲಿಗೆ ತಂದಿದ ಭಾಗ್ಯ ದೇವರಂತ ನಾ ತಿಳ್ಕೊಂಡು